हाय एल्लरिगू नमस्कार पा नीवु नोड्ता इद्दीरा कन्नड टेक क्रेडिट चैनल फ्रेंड्स नानु गूगल एक्सेस नल्ली हेगे आइडेंटिटी वेरिफिकेशन हेगे माडोदु अंत नानु निमगे इवत्तु क्लियर आगि तिळिसिकोडुत्तेने निमगे तुंबा जन अनिसबहुदु आइडेंटिटी वेरिफिकेशन एदु गूगल एक्सेस अदु एनप्पा अंत निमगे अनिसबहुदु तुंबा जन प्रतियोब्ब यूट्यूबर्स इंपार्टेंट एनप्पा अंद्रे याके यूट्यूबर्स इंपार्टेंट हेळबेकु निम्म ओंदु मंथली निम्म ओंदु पेमेंट निम्म ओंदु अमौंट निम्म मंथली मंथली निम्म ओंदु बैंक गे बरबेकंद्रे ई तर नो अदरदु निम्म ओंदु यूट्यूब मोनेटाइजेशन अतरदे आदंत ओंदु केलवष्टु रूल्स इदे रेगुलेशन आ रेगुलेशन क्या आर आईडेंटिटी वेरिफिकेशन पिन बरते आ पिन बंदा डायरेक्ट आगे गूगल एडसेंस अकाउंट बैंक ऑटोमेटिक बरते मंथली मंथली बरतेम अस्ट बरते अदर मंथली मंथली बैंक अकाउंट के मनी बरबारे दुड्डू बरबारे आईडेंटिटी वेरिफिकेशन अदर नंतर बैंक डीटेल क्या ना आईडेंटिटी वेरिफिकेशन ये क्लियर आगे अदिंत मुंचे आईडेंटिटी वेरिफिकेशन इंपॉर्टेंट तुम्बा जन ऐन आईडेंटिटी वेरिफिकेशन ऐन नानु नो यूट्यूब चैनल आईडेंटिटी वेरिफिकेशन यूट्यूब चैनल माउंटेशन आगे माउंटेशन आगद ना अस्टे तुम्बा जन नो चैनल माउंटेशन आगे आईडेंटिटी वेरिफिकेशन बरता है आईडेंटिटी वेरिफिकेशन बरता है आईडेंटिटी वेरिफिकेशन यहाँ तुम्बा जन भयपड़े आईडेंटिटी वेरिफिकेशन चैनल हत्तु डॉलर्स आगे गूगल एडसेंस हत्तु डॉलर गूगल एडसेंस आईडेंटिटी वेरिफिकेशन पुनः मत हत्तु डॉलर चैनल गूगल एक्सेस आगे अंद्रे कारणकू आईडेंटिटी वेरिफिकेशन कहोदे आगे अदर हत्तु डॉलर कंप्लीट आगे केतर मत अद्वर जो मेल बे अद्वर मूलक आईडेंटिटी वेरिफिकेशन पूर्ण आईडेंटिटी वेरिफिकेशन इंपॉर्टेंट तुम्बा अंदर तुम्बा इंपॉर्टेंट आईडेंटिटी वेरिफिकेशन तुम्बा अंदर याकप मनी गूगल एक्सेस कॉड बे आोड बर आईडेंटिटी वेरिफिकेशन आईडेंटिटी वेरिफिकेशन जस्ट निम्बू फोटोस तुम्बा अंदर तुम्बा क्लियर आगे तुम्बा नीट कट अच्छू नीट कटे तुम्बा सिस्टमेटिक यूट्यूब अस्टो इशो कष्ट कष्ट चैनल माउंटेशन आईडेंटिटी वेरिफिकेशन क्या मत तुम्बा जन मिस्टेक आईडेंटिटी वेरिफिकेशन गूगल एक्सेस यार निम्बे क्रियेट मे नोन निम्बे क्रियेट मे नो तुम्बा जन ऐनमार नेम क्रियेट मे तक फादर्स आगे मदर्स आगे फैमिली मेमर्स यार वेरिफिकेशन आधार कार्ड पैन कार्ड वोटर कार्ड आईडेंटिटी वेरिफिकेशन अपलोड अपलोड आईडेंटिटी वेरिफिकेशन डिसेबल आगते सक्सेसफुल याकेसर गूगल एडसेंस अकाउंट क्रियेट आगे एडसेंस अकाउंट और डीटेल्स आधार कार्ड्स पैन कार्ड्स वोटर आईडी और ऐनूरले आईडेंटिटी वेरिफिकेशन फोटो अप्लाई मे इला इनोबर फोटोस इनोबर एडसेंस अकाउंट इनोबर फोटोस ये कनेक्ट आगे डिसेबल आगते चांस इंपॉर्टेंट प्रतियोब यूट्यूबर्स नानु सब्सक्राइबर्स यूट्यूब चैनल चैनल माउंटेशन आगे मुझे कूड़ा यूज आगते अदे अर्थम अर्थम मुझे सुलभ आगे बेग आईडेंटिटी वेरिफिकेशन इंपॉर्टेंट सरिया नीट कटे वेरिफिकेशन गूगल गूगल एक्सेस वेरिफिकेशन पिन मने बरते पोस्ट मूलक बरते आईडेंटिटी वेरिफिकेशन बरते अदे आगे तुम्बा जन निम्बू चैनल टेन डॉलर्स आगते मत निम्बादी नीट कटे क्लियर आगे क्लियर आगे फोटोस फोटोस प्रारण आगब आर फोटोस हाकु अब ये आईडेंटिटी वेरिफिकेशन यहाँ ना क्लियर आगे मोबाइल स्क्रीन तस्कोड़े अदिंत मुंचे यह वीडियो स्किप यार यूट्यूबर्स प्रतियोरी वीडियो स्किप नोड़ी अंतर या तुम्बा अंदर तुम इंपॉर्टेंट अंत आगे तुम्बा अंदर तुम इंपॉर्टेंट या मंथली मंथली निम्बीडियो निम्बीडियो मंथली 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 पेमेंट निम्बू बैंक अकौंट के बरबारे एक्सेस अकौंट अदे के रूल्स रेगुलेशन अद्लाते फ्लिप तक बरते एक्सापल के हादसा ऐन हमारे हमारे जॉब मतलब जॉब तक और
ಅಕೌಂಟ್ ಕೇಳ್ತಾರೆ, ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೇಳ್ತಾರೆ. ಅವಾಗ ನೀವು ಸರಿಯಾಗಿ ಅಪ್ಲೈ ಮಾಡಿದಾಗ, ಯಾವ ಒಂದು ಬ್ಯಾಂಕು ಯಾವ ಒಂದು ಇದು ಮಾಡಿದಾಗ, ಅವ್ರ ತಕ್ಷಣ ನೀವು ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ನಿಮ್ಮೊಂದು ನಿಮಗೆ ಮನಿ ಕಳಿಸ್ತಾರೆ. ಮನಿ ಅಂದ್ರೆ ನಿಮ್ಮೊಂದು ಪೇಮೆಂಟ್ ಆಗುತ್ತೆ ಮಂತ್ಲಿ ಮಂತ್ಲಿ, ಇದರ ಇದೇ ಡೇಟಿಗೆ ಆಗುತ್ತೆ, ಇದೇ ಡೇಟಿಗೆ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಅದೇ ಡೇಟಿಗೆ ನಿಮ್ಮೊಂದು ಅಕೌಂಟಿಗೆ ಅವರು ಪೇಮೆಂಟ್ ಡ್ರಾ ಮಾಡ್ತಾರೆ. ಅದೇ ರೀತಿ ಇದು ಕೂಡ ಯೂಟ್ಯೂಬ್ ಅಲ್ಲಿ ಅದೇ ರೀತಿ ನಿಮ್ಮೊಂದು ಅಕೌಂಟಿಗೆ ಅವರು ಕೂಡ $100 ಆದಾಗ ಇನ್ವೆಸ್ಟ್ ಮಾಡ್ತಾರೆ. ನಿಮ್ಗೆ ಗೊತ್ತಿದೆ $100 ಆದಾಗ ಅವರು ಪೇಮೆಂಟ್ ಅವರು ಟ್ರಾನ್ಸ್ಫರ್ ಮಾಡ್ತಾರೆ, ನಿಮ್ಮೊಂದು ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆಟೋಮೆಟಿಕ್ ಆಗುತ್ತೆ, ಅಪ್ಡೇಟ್ ಆಗುತ್ತೆ. ಅದೇ ಯಾವ್ಬೇಕಾದ್ರೆ ಅದಕ್ಕೋಸ್ಕರ ಹತ್ತಿರಿ. ಅದು ಆಗ್ಬೇಕಾದ್ರೆ ವೀಡಿಯೋ ನಿಮ್ಮೊಂದು ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ಕೋತೀವಿ. ನೀವು ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ಕೊಂಡು ಆ ನಂತರ ಅದರ ನೆಕ್ಸ್ಟ್ ಪ್ರೊಸೀಜರ್ ನಾನು ನಿಮಗೆ ತಿಳಿಸ್ತೀನಿ. ಈಗ ನಾನು ನಿಮಗೆ ಐಡೆಂಟಿಟಿ ವೆರಿಫಿಕೇಶನ್ ಯಾವ ರೀತಿ ಮಾಡೋದು ಅಂತ ನನಗೆ ಮೊಬೈಲ್ ಸ್ಕ್ರೀನ್ ಅಲ್ಲಿ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ. ಅದಕ್ಕಿಂತ ಮುಂಚೆ ಯಾವ್ದಾದ್ರೆ ಇನ್ನೂ ನನ್ನೊಂದು ಚಾನಲ್ ಯಾರಾದರೂ ಸೋ ನೋಡಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ತನ್ನಂತ ಕ್ಲಿಕ್ ಮಾಡಿ. ನಂದು ಕೂಡ ಇವತ್ತೇ ಐಡೆಂಟಿಟಿ ವೆರಿಫಿಕೇಶನ್ ಕೇಳಿದೆ, ಅದಕ್ಕೋಸ್ಕರ ನಾನು ನನ್ನೊಂದು ಫಾಲೋರ್ಸ್ ಎಲ್ಲರಿಗೆ ಹೇಳ್ತಾನೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ. ಇವತ್ತೊಂದು ನೋಡಿದ್ರೆ ಐಡೆಂಟಿಟಿ ವೆರಿಫಿಕೇಶನ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೇನೆ ಅಂತ ಇವತ್ತೊಂದು ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಮೊದಲನೇ ಆಗತ್ತೆ ಎಲ್ಲರಿಗೂ ಇಂಪಾರ್ಟೆಂಟ್, ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇವತ್ತೊಂದು ಸ್ಟಾರ್ಟ್ ಮಾಡೋಣ. ಈಗ ನೀವು ನಿಮ್ಮೊಂದು ಗೂಗಲ್ ಅಡ್ಸೆನ್ಸಲ್ಲಿ ಐಡೆಂಟಿಟಿ ವೆರಿಫಿಕೇಶನ್ ಮಾಡಬೇಕಾದ್ರೆ ನಿಮ್ಮೊಂದು ಗೂಗಲ್ ಅಡ್ಸೆನ್ಸಲ್ಲಿ ಗೂಗಲ್ ಅಡ್ಸೆನ್ಸ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಅದಕ್ಕಿಂತ ಮುಂಚೆ ಆಗ್ತದೆ, ನೀವು ನಿಮ್ಮೊಂದು ಗೂಗಲ್ ಅಡ್ಸೆನ್ಸಲ್ಲಿ ಐಡೆಂಟಿಟಿ ವೆರಿಫಿಕೇಶನ್ ಮಾಡಬೇಕಂದ್ರೆ ನಿಮ್ಮ ಹತ್ರ $10 ಆಗಿರಬೇಕು. ಇಂಪಾರ್ಟೆಂಟ್ ಅಂದರೆ $10 ಆಗಿರಬೇಕು ಹೇಳ್ಬೇಕಾರೆ. ಆ ನಂತರ ನಿಮಗೊಂದು ಮೇಲ್ಗಡೆ ಒಂದು ಮೇಲ್ ಬರುತ್ತೆ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ತೋರಿಸ್ತಾ ಇದ್ದೀನಿ ನೋಡಿ, ಯುವರ್ ಪೇಮೆಂಟ್ ಅಂತ ಇದೆಯಲ್ಲ ಇಲ್ಲಿ ತೋರಿಸಿದ ನಂತರ ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಆಕ್ಟಿವ್ ಅಂತ ಇರುತ್ತೆ. ಆಕ್ಟಿವ್ ಅಂದ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ನಿಮಗೊಂದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ನೋಡಿ ವೆರಿಫೈ ನೀವು ಅಂತ ಕೇಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಇದೇ ರೀತಿ ನೋಡಿ. ಇಲ್ಲಿ ನೋಡಿ ವೆರಿಫೈ ಯುವರ್ ಐಡೆಂಟಿಟಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ ಪ್ರೂಫ್ ಅಂದರೆ ಐಡೆಂಟಿಟಿ ಪ್ರೂಫ್ ನೋಡ್ಬೋದು. ಇಲ್ಲಿ ನೀವು ಏನೇನು ಕೇಳ್ತಾರೆ, ಇಂಡಿಯನ್ ಪಾಸ್ಪೋರ್ಟ್ ಅಂದರೆ ನಿಮ್ಮ ಇಂಡಿಯಾದ ಏನಾದರೂ ಪಾಸ್ಪೋರ್ಟ್ ಇದ್ದರೆ ಪಾಸ್ಪೋರ್ಟ್ ಹಾಕ್ಬೋದು. ಆನಂತರ ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡ್ ಹಾಕಿ, ವೋಟರ್ ಐ ಡಿ ಇದ್ದರೆ ವೋಟರ್ ಐ ಡಿ ಹಾಕಿ, ಮತ್ತು ಅದರ ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಡ್ರೈವಿಂಗ್ ಲೈಸೆನ್ಸ್ ಹಾಕಿ. ಆದ ನಂತರ ನಿಮ್ಮ ಹತ್ತಿರ ನೀವು ನೀಟ್ ಕಟ್ಟಾಗಿ ಫೋಟೋ ಮಾಡ್ಕೋಬೇಕಾಗುತ್ತೆ. ಮೊದಲನೇ ಇಂಪಾರ್ಟೆಂಟ್ ಅಂದರೆ ನೀವು ನೀಟ್ ಕಟ್ಟಾಗಿ ಅಂದರೆ ತುಂಬ ನೀಟ್ ಕಟ್ಟಾಗಿ ಮಾಡ್ಕೋಬೇಕಾಗುತ್ತೆ. ಆನಂತರ ನೀವು ಹೇಳ್ಬೇಕಾರೆ ನೀವು ನೀಟ್ ಕಟ್ಟಾಗಿ ಮಾಡ್ಕೋಬೇಕು. ಅಪ್ಲೋಡ್ ಮೇಲೆ ಇಲ್ಲಿ ನೋಡಿ ಇಂಪಾರ್ಟೆಂಟ್ ಅಂದರೆ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೋಡ್ ಅಂತ ತೋರಿಸ್ತೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಫೈಲ್ ಮ್ಯಾನೇಜರ್ ಕೇಳುತ್ತೆ. ನೀವು ಮೊದಲೇ ಏನು ಮಾಡ್ಕೋತೀನಿ ನಾನು ನಿಮಗೆ ಹೇಳಿದ್ದೀನಿ. ಇಲ್ಲಿ ನೀವು ಇಂಪಾರ್ಟೆಂಟ್ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ಏನಪ್ಪ ಅಂದ್ರೆ ಹೇಳ್ಬೇಕ್ರೆ, ನೀವು ನಿಮ್ಮ ಒಂದು ಇಮೇಜಸ್ ಸೆಂಡ್ ಮಾಡ್ಬೇಕು. ನಿಮ್ಮೊಂದು ಆಧಾರ್ ಕಾರ್ಡ್ ಇಮೇಜ್, ಮತ್ತು ನಿಮ್ಮೊಂದು ಫೋಟೋಸ್, ನಿಮ್ಮೊಂದು ವೋಟರ್ ಐ ಡಿ ಆಗಿರ್ಬೋದು, ನಿಮ್ಮೊಂದು ಪ್ಯಾನ್ ಕಾರ್ಡ್ ಆಗಿರ್ಬೋದು, ನೀವು ಇಮೇಜ್ ನಿಮ್ಮದೇ ಸೆಂಡ್ ನಿಮ್ಮದೇ ಅಪ್ಲೋಡ್ ಮಾಡಿರ್ಬೇಕು ನೀವು. ಮತ್ತು ನಿಮ್ಮೊಂದು ಫಾದರ್ಸ್, ನಿಮ್ಮೊಂದು ಮದರ್ಸ್, ನಿಮ್ಮೊಂದು ಫ್ಯಾಮಿಲಿ ಮೆಂಬರ್ಸ್ ಯಾರನ್ನೂ ಕೂಡ ಸೆಂಡ್ ಮಾಡ್ಕೋಬೇಡಿ. ಯಾಕೆಂದರೆ ನಿಮ್ಮೊಂದು ಗೂಗಲ್ ಅಡ್ಸೆನ್ಸ್ ಯಾರ ಹೆಸರ ಮೇಲೆ ಆಗಿರುತ್ತೆ ಅವರು ಅವ್ರದ್ದೇ ಆದಂಥ ಒಂದು ಪ್ರೂಫ್ಸ್ನ ನೀವು ಸೆಂಡ್ ಮಾಡ್ಬೋದು. ಅವರು ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ಅದ್ರ ಜೊತೆ ಅವರೊಂದು ಪ್ಯಾನ್ ಕಾರ್ಡ್ ಆಗಿರ್ಬೋದು. ನಾನು ಈಗ ನನ್ನೊಂದು ಪ್ಯಾನ್ ಕಾರ್ಡ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಸೆಂಡ್ ಮಾಡ್ತಾ ಇದ್ದೀನಿ ನೋಡಿ. ನಾನು ನನ್ನೊಂದು ಪ್ಯಾನ್ ಕಾರ್ಡ್ ಅಪ್ಲೋಡ್ ಆಗ್ತಿದ್ದೆ, ಸ್ವಲ್ಪ ಲೋಡ್ ಆಗ್ತಿದೆ. ಅದರ ನಂತರ ಇಲ್ಲಿ ನಿಮಗೆ ತೋರಿಸ್ತೀನಿ, ಸ್ವಲ್ಪ ಲೋಡ್ ಆಗ್ತಿದೆ, ಪ್ರೊಸೀಜರ್ ಆಗ್ತಿದೆ, ಈಗ ಅಪ್ಲೋಡ್ ಆಗಿದೆ. ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಿದೆ ನನ್ನೊಂದು ಪ್ಯಾನ್ ಕಾರ್ಡ್ ಈಗ ಅಪ್ಲೋಡ್ ಆಗಿದೆ ನೋಡಿ, PNG. ಮತ್ತು ಮೇಲ್ಗಡೆ ನಿಮಗೆ ತೋರಿಸ್ತೀನಿ ನೋಡಿ, ಮೇಲ್ಗಡೆಯಲ್ಲಿ ನಿಮ್ಮೊಂದು ನೇಮ್ ತೋರಿಸ್ತಾ ಇದೆ ನೋಡ್ಬೋದು ನೀವು. ಇಲ್ಲಿ ನಂದು ನೇಮ್ ಶಿವಾನಂದ್ ಪರಶುರಾಮ್ ಸನ್ನೇಕಿನವರ ನನ್ನೊಂದು ನೇಮ್ ಇದು. ಅಲ್ಲಿ ನೋಡ್ಬೋದು ನನ್ನೊಂದು ಅಡ್ರೆಸ್ ತೋರಿಸ್ತೀನಿ. ಇಲ್ಲಿ ನಾನು ನಿಮಗೆ ಬರ್ನೈ ತೋರಿಸ್ತೀನಿ, ಅಡ್ರೆಸ್ ತೋರಿಸ್ತೀನಿ, ಮತ್ತು 2 ಲೈನ್ ಅಡ್ರೆಸ್ ಇದೆಯಲ್ಲ. ಇಲ್ಲಿ ನೀವು ಏನು ಮಾಡಿದ್ರೆ ಮೊಬೈಲ್ ನಂಬರ್ ಹಾಕೊಳ್ಳಿ, ನಿಮ್ಮದು ಮೊಬೈಲ್ ನಂಬರ್ ಹಾಕೊಳ್ಳಿ, ನಿಮ್ಮೊಂದು ಅಡ್ರೆಸ್ ನಿಮ್ಮೊಂದು ಅಡ್ರೆಸ್ ಇದೆಯಲ್ಲ, ನೀವು ಚೆಕ್ ಮಾಡ್ಕೊಳ್ಳಿ ನಿಮ್ಮೊಂದು ಅಡ್ರೆಸ್ ಬರೋಬ್ಬರ ಇದೆಯಾ ಎಲ್ಲ, ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ. ಯಾಕಪ್ಪ ಅಂದರೆ ಹೇಳ್ಬೇಕ್ರೆ ತುಂಬ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್ ಆಗಿರುತ್ತೆ ಅದು ಹೇಳ್ಬೇಕ್ರೆ. ಯಾಕಪ್ಪ ಅಂದರೆ ಹೇಳ್ಬೇಕ್ರೆ ನಿಮ್ಮೊಂದು ಅಡ್ರೆಸ್ಸಿಗೆ ಒಂದು ವೆರಿಫೈ ಪಿನ್ ಕಳಿಸ್ತಾರೆ ಗೂಗಲ್ ಅಡ್ಸೆನ್ಸ್ ಅಂದರೆ ಒಂದು ಪಿನ್ ಬರುತ್ತೆ ಹೇಳ್ಬೇಕ್ರೆ. ಆ ಪಿನ್ ಬರ್ಬೇಕಾದ್ರೆ ನೀವು ಏನಿಲ್ಲ, ನಿಮ್ಮ ಒಂದು ಅಡ್ಸೆನ್ಸ್ ಅಕೌಂಟಿಂದ ಪಿನ್ ಬರುತ್ತೆ ನಿಮಗೆ ಹೇಳ್ಬೇಕಾದ್ರೆ. ತುಂಬ ಇಂಪಾರ್ಟೆಂಟ್ ಅಂದರೆ ಆ ಪಿನ್ ನಿಮಗೆ ನಿಮ್ಮೊಂದು ಅಡ್ಸೆನ್ಸ್ ಅಕೌಂಟಲ್ಲಿ ನಿಮಗೆ ನಿಮ್ಮೊಂದು ಪೋಸ್ಟ್ ಬರುತ್ತೆ. ಪೋಸ್ಟ್ ಬರ್ಬೇಕಾದ್ರೆ ನಿಮ್ಮೊಂದು ಅಡ್ಸೆನ್ಸ್ ಅಕೌಂಟು, ನಿಮ್ಮೊಂದು ಪೋಸ್ಟ್ ಇದು, ನೀವು ನಿಮ್ಮೊಂದು ಪೋಸ್ಟು, ಮತ್ತು ಅಡ್ರೆಸ್ ಎಲ್ಲ ನಿಮ್ಮೊಂದು ಅಡ್ರೆಸ್. ಈಗ ನೀವು ನಿಮ್ಮೊಂದು ಅಡ್ರೆಸ್ಸನ್ನು ನೀವು ಚೆಕ್ ಮಾಡ್ಕೊಂಡು ಆ ನಂತರ ನೀವು ಏನು ಮಾಡೋಂಗಿಲ್ಲ, ಜಸ್ಟ್ ನಿಮ್ಮೊಂದು ಇಲ್ಲಿ ತೆಳಗಡೆ ನಿಮಗೊಂದು ಸಬ್ಮಿಟ್ ಅಂತ ತೋರಿಸ್ತೀನಿ. ಇಂಪಾರ್ಟೆಂಟ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಡ್ರೆಸ್ಸನ್ನು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನೀವು ಏನು ಮಾಡಿ ಅಂದರೆ ನಿಮ್ಮೊಂದು ಸಬ್ಮಿಟ್ ಅಂತ ತೋರಿಸ್ತೀನಿ. ನಿಮ್ಮ ನೇಮ ಎಲ್ಲ ನೀವು ನಿಮ್ಮೊಂದು ಅಡ್ರೆಸ್ಸು ಎಲ್ಲ ಚೆಕ್ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಕೆಳಗಡೆ ಕಾಣ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸ್ವಲ್ಪ ಲೋಡ್ ಆಗ್ತಿದೆ, ಪ್ರೊಸೀಜರ್ ಆಗ್ತಿದೆ. ಸ್ವಲ್ಪ ಹೇಳ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್, ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೆ ಹೇಳ್ತಾ ಇದ್ದೀನಿ ನೋಡಿ, ಈ ಥರ ನಿಮಗೊಂದು ಎಂಟರ್ಪ್ರೈಸ್ ಆಗುತ್ತೆ ನೋಡಿ. ಇಲ್ಲಿ ದಿಸ್ ಪ್ರೊಸೀಜರ್ ಮೇಕ್ ಇನ್ ದ ಟೆಕ್ ಇನ್ ದ ಫೈವ್ ಇನ್ ದ ಡೇಸ್ ಇನ್ ದ ವೆಲ್ ವಿನ್ ಈ ಮೇಲ್
ಇದಾಗುತ್ತೆ ನಿಮ್ಮೊಂದು ನಿಮ್ಮೊಂದು ಈ ಹೇಳ್ಬೇಕ್ರೆ ತುಂಬ ಇಂಪಾರ್ಟೆಂಟ್ ಹೇಳ್ತಾಯಿದ್ದೀನಿ. ನೀವು ಆ ಥರ ಮೇಲೆ ಗೂಗಲ್ ಸ್ಟಾರ್ಟ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮೊಂದು ಗೂಗಲ್ ಆ್ಯಡ್ಸೆನ್ಸ್ ವೆರಿಫೈ ಆಗಿರುತ್ತೆ. ಹೇಳ್ಬೇಕಾದ್ರೆ ನಿಮ್ಮೊಂದು ಐಡೆಂಟಿಟಿ ವೆರಿಫಿಕೇಶನ್ ಪೂರ್ಣವಾಗಿರುತ್ತೆ, ನಿಮ್ಮೊಂದು ಐಡೆಂಟಿಟಿ ವೆರಿಫಿಕೇಶನ್ ಅವರಿಗೆ ಹೋಗಿ ನಿಮ್ಮೊಂದು ಮೇಲ್ ಅವರಿಗೆ ತಲುಪುತ್ತೆ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೆ ಹೇಳ್ತಾಯಿದ್ದೀನಿ, ನೀವು ನಿಮ್ಮೊಂದು ಗೂಗಲ್ ಆ್ಯಡ್ಸೆನ್ಸ್ ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ತಾಯಿದ್ರೆ ನೀಟ್ಕಟ್ಟಾಗಿ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮೊಂದು ಗೂಗಲ್ ಆ್ಯಡ್ಸೆನ್ಸ್ ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ಬೋದು. ಈಸಿಯಾಗಿ ನೀವು ಮಾಡ್ಬೋದು. ಏನಿಲ್ಲ, ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿ, ಆನಂತರ ನಿಮ್ಮೊಂದು ಪ್ಯಾನ್ ಕಾರ್ಡ್ ಇದ್ರೆ ಪ್ಯಾನ್ ಕಾರ್ಡ್, ಮತ್ತು ನಿಮ್ಮೊಂದು ವೋಟರ್ ಐ ಡಿ ಇದ್ದರೆ ನೀವು ವೋಟರ್ ಐ ಡಿ ಅಪ್ಲೋಡ್ ಮಾಡ್ಬೋದು. ಮತ್ತು ಅದರಲ್ಲಿ ಅದು ಇಲ್ಲಾಂದರೆ ನಿಮ್ಮ ಹತ್ರ ಒಂದು ಡ್ರೈವಿಂಗ್ ಲೈಸೆನ್ಸ್ ಅದು ಇದ್ದರೆ ಅಪ್ಲೋಡ್ ಮಾಡಿ ನೀವು ಈಸಿಯಾಗಿ ನಿಮ್ಮೊಂದು ಐಡೆಂಟಿಟಿ ವೆರಿಫಿಕೇಶನನ್ನು ಪೂರ್ಣವಾಗಿ ಸಂಪೂರ್ಣ ಮಾಡ್ಬೋದು ಅಂತ ಹೇಳ್ತಾಯಿದ್ದೀನಿ. ಇಷ್ಟು ಹೇಳ್ತಾಯಿದ್ದೀನಿ, ಪ್ರತಿಯೊಬ್ಬರಿಗೆ ಇಂಪಾರ್ಟೆಂಟ್ ಹೇಳ್ತಾಯಿದ್ದೀನಿ. ಮತ್ತೊಮ್ಮೆ ಹೇಳ್ತಾಯಿದ್ದೀನಿ, ನೀವು ಕನ್ಫ್ಯೂಸ್ ಆಗಬೇಕು, ನೀವು ಯೂಟ್ಯೂಬರ್ಸ್ ಎಲ್ಲರೂ ತುಂಬ, ನಾನು ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಕೂಡ ತುಂಬ ಭಯಪಟ್ಟಿದ್ದೆ. ಯಾಕಂದರೆ ಹೇಳ್ಬೇಕ್ರೆ ನನ್ನೊಂದು ಗೂಗಲ್ ಆ್ಯಡ್ಸೆನ್ಸಲ್ಲಿ $10 ಆಗಿದೆ, ಅದರ ಕೂಡ ನನ್ನೊಂದು ಆ್ಯಡ್ಸೆನ್ಸ್ ಅಕೌಂಟ್ ವೆರಿಫಿಕೇಶನ್ ಕೇಳೇ ಇಲ್ಲ, ಐಡೆಂಟಿಟಿ ವೆರಿಫಿಕೇಶನ್ ನನ್ನದು ಕೇಳೇ ಇಲ್ಲ ಅಂತ ನಾನು ತುಂಬ ಅಂದರೆ ತುಂಬ ಭಯಪಟ್ಟಿದ್ದೆ ಏನಾಗಿದೆ ಅಂತ. ಆದರೆ ಅದು ಕೇಳಿತ್ತು. ಹೇಳ್ಬೇಕಾದ್ರೆ ಗೂಗಲ್ ಆ್ಯಡ್ಸೆನ್ಸಲ್ಲಿ $10 ನಿಮ್ಮ ಹತ್ರ ಅಪ್ಡೇಟ್ ಆದ ಅದರ ಮರುದಿನವೇ ನಿಮಗೆ ಒಂದು ಮೇಲ್ ಬರುತ್ತೆ. ಐಡೆಂಟಿಟಿ ವೆರಿಫಿಕೇಶನ್ ಅಂತ ಒಂದು ನಿಮಗೆ ಮೇಲ್ ಬಂದಿರುತ್ತೆ, ನಿಮ್ಮೊಂದು ಯೂಟ್ಯೂಬ್ ಮೇಲ್ಗೆ ಜಿಮೇಲ್ಗೆ ಮೇಲ್ ಬಂದಿರುತ್ತೆ. ಆ ಮೇಲ್ ನಂತರ ನೋಡಿದ ನಂತರ ನೀವು ಐಡೆಂಟಿಟಿ ವೆರಿಫಿಕೇಶನ್ ಪೂರ್ಣವಾಗಿ ಸಂಪೂರ್ಣವಾಗಿ ನೀವು ಮಾಡ್ಬೋದು. ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಕ್ಲಿಯರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತೆ ನಾನು ನಿಮ್ಮ ಮುಂದೆ ಮೊಬೈಲ್ ಸ್ಕ್ರೀನ್, ಈಗ ನಾನು ನಿಮಗೆ ಗೂಗಲ್ ಆ್ಯಡ್ಸೆನ್ಸ್ ಐಡೆಂಟಿಟಿ ವೆರಿಫಿಕೇಶನ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ನೀಟ್ಕಟ್ಟಾಗಿ ಮೊಬೈಲ್ ಸ್ಕ್ರೀನಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಇಂಪಾರ್ಟೆಂಟ್ ಹೇಳ್ತಾಯಿದ್ರೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಹೇಳ್ಬೇಕಾದ್ರೆ ನೀವು ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ಕೊಳ್ಳಿ, ಐಡೆಂಟಿಟಿ ವೆರಿಫಿಕೇಶನ್ ಮಾಡಿದಾಗ ಮಾತ್ರ ನಿಮ್ಮೊಂದು ಪೇಮೆಂಟು ನಿಮಗೆ ತಲುಪುತ್ತೆ. ಅದಕ್ಕೋಸ್ಕರ ಹೇಳ್ತಾರೆ ಐಡೆಂಟಿಟಿ ವೆರಿಫಿಕೇಶನ್ ಮಾಡಬೇಕು, ಇಂಪಾರ್ಟೆಂಟ್ ಅಲ್ಲ. ಮಾಡಿದ ನಂತರ ನೀವು ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡೋದು ಬರುತ್ತೆ, ಇಲ್ಲಾಂದ್ರೆ ಆಗೋಲ್ಲ. ಅದಕ್ಕೋಸ್ಕರ ಹೇಳ್ತಾರೆ $10 ನೀವು ಐಡೆಂಟಿಟಿ ವೆರಿಫಿಕೇಶನ್ ಮಾಡಬೇಕು, ನಿಮ್ಮೊಂದು ಈ ಥರದ ಆ್ಯಡ್ಸೆನ್ಸಲ್ಲಿ $10 ಇದನ್ನು ಅಪ್ಡೇಟ್ ಆಗಿರಬೇಕು, ಅವಾಗ ಮಾತ್ರ ನೀವು ಮಾಡೋದಕ್ಕೆ ಸಾಧ್ಯತೆ ಇಲ್ಲಾಂದ್ರೆ ಇಲ್ಲ ಅಂತ. ನಾನು ನಿಮಗೆ ಇವತ್ತರಲ್ಲಿ ಐಡೆಂಟಿಟಿ ವೆರಿಫಿಕೇಶನ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದೆ ಅಂತ ಅನಿಸಿದ್ರೆ, ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಏನಂದ್ರೆ ಇವತ್ತರ ಒಂದು ಬಗ್ಗೆ ನಿಮಗೆ ಏನು ಅನಿಸಿದೆ ಅಂತ ಕಮೆಂಟ್ ಹಾಕಿ, ಮತ್ತೆ ಅದ್ರ ಜೊತೆಗೆ ಎಲ್ಲರಿಗೆ ಹೇಳ್ತಾರೆ ಈ ವಿಡಿಯೋನು ಒಂದು ಲೈಕ್ ಮಾಡಿ ಅಂತ ಹೇಳ್ತಾರೆ. ಇವತ್ತನ್ನು ಮುಗಿಸ್ತಾರೆ, ಇವತ್ತೊಂದು ಮುಗಿಸಿದಂತ ಮುಂಚೆ ಎಲ್ಲ ನನ್ನ ಕನ್ನಡ ಯೂಟ್ಯೂಬರ್ಸ್ಗೆ ಹೇಳ್ತಾರೆ, ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಹೇಳ್ತಾರೆ ತುಂಬ ಇಂಪಾರ್ಟೆಂಟ್ ಐಡೆಂಟಿಟಿ ವೆರಿಫಿಕೇಶನ್ ಅಂತ ಗೂಗಲ್ ಆ್ಯಡ್ಸೆನ್ಸ್ ತಂದದು. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೆ ತುಂಬ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಹೇಳ್ತಾರೆ ತುಂಬ ನೀಟ್ಕಟ್ಟಾಗಿ ಮಾಡ್ಕೊಳ್ಳಿ ಅಂತ ಯಾತ. ಇವತ್ತೊಂದರೂ ಮುಗಿಸ್ತೀನಿ, ಇವತ್ತೊಂದರೂ ಮುಗಿಸಿದ್ದಕ್ಕಿಂತ ಮುಂಚೆ ಎಲ್ಲ ನನ್ನ ಕನ್ನಡದವ್ರಿಗೆ ಹೇಳ್ತೀನಿ ಜೈನ್ ಒಂದೇ ಮಾತ್ರ. ಮತ್ತೆ ನಿಮ್ಗೆ ಸಿಗ್ತೀನಿ ಎಲ್ಲರಿಗೆ, ಬಾಯ್.